ಯುವ ರೈತರಿ ನಮಸ್ಕಾರ. ಇವತ್ತು ನಾವು ರಘುನಂದನ್ ಸರ್ ಜೊತೆ ಇದ್ದೀವಿ. ನಮ್ಮ ಚನ್ನಪಟ್ಟಣ ತಾಲೂಕು ರಾಮನಗರ ಜಿಲ್ಲೆ ಅಲ್ಲ ಸರ್, ರಾಮನಗರ ಜಿಲ್ಲೆಯಲ್ಲಿ ಇವರೊಂದು IB ಅಂತೇಳಿ ಒಂದು ಫಾರ್ಮರ್ ಒಂದು ಎಜುಕೇಟೆಡ್ ಆಗಬೇಕು ಅಂತ ಅದೇ ಹೇಳ್ತಾ ಇರ್ತೀವಿ. ಒಂದು IB ಅಂತೇಳಿ ಒಂದು 16,000 17,000 ಒಂದು ಬಾಯ್ಲರ್ ಕೋಳಿ ಸಾಕ್ತಾಯಿದ್ದಾರೆ. ಹಲವಾರು ವಿಚಾರಗಳ ಬಗ್ಗೆ ಮಾತಾಡೋಣ. ಒಂದು ಹೊಸ ಟೆಕ್ನಾಲಜಿಯಲ್ಲಿ ಸಾಕ್ತಾ ಇದ್ದಾರೆ. ಯಾಕೆಂದರೆ ಒಬ್ಬೊಬ್ಬ ಏನೇ ಒಂದು ಎಜುಕೇಟೆಡ್ ಆದರೂ ಬರ್ತಾ ಒಂದು ಟೆಕ್ನಾಲಜಿಗಳನ್ನ ಅಪ್ಗ್ರೇಡ್ ಆಗಲೇಬೇಕಾಗುತ್ತೆ. ನಮ್ಮದು ಹೆಚ್ಚು ಕಮ್ಮಿ ನಮ್ಮದು ಮೈ ನೇಚರ್ ಇಂಡಿಯಾ ಸ್ಟಾರ್ಟ್ ಒಂದು 2 ಇಯರ್ ಬಗ್ಗೆ ಒಂದು ಅನುಭವ ಹೇಳಲೇಬೇಕಾಗುತ್ತೆ. ಇಲ್ಲೊಬ್ಬರು VIP ಪರ್ಸನ್ ಬರಬೇಕಾಯ್ತು. VIP ಪರ್ಸನ್ ಯಾರು ಅಂದರೆ ಫಾರ್ಮರೇ VIP ಹಿಂದಿನ ಕಾಲದಿಂದ ದೇಶಕ್ಕೆ ಬೆನ್ನೆಲುಬು ರೈತ ಅಂದರೆ ಫಾರ್ಮರು. ನಾಯನ್ ಸರ್ ಮೈಸೂರಲ್ಲಿ ಅವರು ಒಂದು ಕೋಳಿ ಫಾರ್ಮಿಂಗ್ ಬರಬೇಕಾಯ್ತು ಸರ್. ನಾನು ನೋಡಬೇಕು ಅಂತ ಅವ್ರ ಬದಲು ನಾನೇ ಕ್ವಶನ್ಸ್ಗಳೆಲ್ಲ ಕೇಳ್ಬಿಡ್ತೀನಿ ರಘುನಂದನ್ ಸರ್ ಹತ್ರ. ಯಾಕೆ ನಾವು ಯಾರ್ಯಾರ ಹತ್ರನೋ ಸಪೋರ್ಟ್ ಕೇಳ್ಕೊಂಡು ಹೋಗಿದ್ದೀವಿ. ಮೈ ನೇಚರ್ ಇಂಡಿಯಾಗೆ ಸರ್ ಈ ಥರ ಫಾರ್ಮರ್ ಬಗ್ಗೆ ಎಜುಕೇಟೆಡ್ ಮಾಡ್ತಿದ್ವಿ ಅಂತ ನಾವು ಕ್ರಾಸ್ ಮಾಡಿದ್ರೆ ರೈತರ ಹತ್ರ ಕೇಳಬೇಕು. ರೈತರ ಕಷ್ಟ ರೈತರ ಹತ್ರ ಕೇಳಬೇಕಾಗುತ್ತೆ. ನಾವು ಉಲ್ಟಾ ಹೊಡೆದಿದ್ವಿ. ಯಾಕೆಂದರೆ ಟಾಪ್ ಮೋಸ್ಟ್ ಒಂದು IAS ಆಫೀಸರ್ ಹತ್ರ ಹೋಗಿದ್ವಿ. ಒಂದು 2 ವರ್ಷದ ಬ್ಯಾಕ್ ಒಂದು ಕತೆ ಹೇಳ್ತೀನಿ ಕೇಳಿ. 2 ವರ್ಷದ ಬ್ಯಾಕು 17/3/2019 ಲಾಸ್ಟ್ ಇನ್ನು ಯಾರ ಹತ್ರ ಸಪೋರ್ಟ್ ಕೇಳಕ್ಕೆ ಹೋಗಲಿಲ್ಲ. 17/3/2019 ಅಲ್ಲಿಗೆ ಒಂದು IAS ಆಫೀಸರ್ ಅವ್ರ ಹೆಸರು ಬೇಡ ಸಖತ್ ಫೇಮಸ್ಸು ಕರ್ನಾಟಕದಲ್ಲಿ. ಹೋಗಿ ಕೂತ್ವಿ, ನಾನು ನಮ್ಮ ಫ್ರೆಂಡು 4-5 ಜನ 9 ಗಂಟೆ ಕೂತ್ವಿ. 4 ಗಂಟೆ ಆದರೂ ಒಂದು ಅವ್ರ ಅಪಾಯಿಂಟ್ಮೆಂಟ್ ಸಿಕ್ಕಲಿಲ್ಲ. ಏನಕ್ಕೆ ಒಳಗಡೆ ಕೂತಿದ್ವಿ, ಸಿಕ್ತಿತ್ತು. ಎಲ್ಲ ಸ್ವಾಮೀಜಿಗಳು ಬರ್ತಾಯಿದ್ರು ಕರ್ನಾಟಕ ಬೇರೆ ರಾಜ್ಯದಿಂದ. ಅವ್ರನ್ನ VIP ಅಂತ ಕರ್ಕೊಂಡೋಗಿ ಜನಗಳ ಅಟ್ರಾಕ್ಷನ್ಗೆ ಅವ್ರ ಹತ್ರ ಸ್ಪೀಚ್ ಮಾಡಿಸಿ ಅವ್ರೊಂದು ಅಟ್ರಾಕ್ಷನ್ ತಗೋತಿದ್ರು. ನಮ್ಮದು ರೂಟ್ ಸರಿ ಇಲ್ಲ ಅಂತ ಫೈನಲಾಗಿ ನಾವು ಇಳಿದಿದ್ದೆ ಯುವ ರೈತರುಗಳು. ಎಂಡ್ ಆಫ್ ದಿ ಡೇ ಕರ್ನಾಟಕದಲ್ಲಿ ಪ್ರತಿಯೊಬ್ಬರು ಒಂದು ಯುವ ರೈತರುಗಳು ಸಪೋರ್ಟ್ ಮಾಡ್ತಾರೆ. ರಘುನಂದನ್ ಸರ್ ನಮಗೆ ಸಪೋರ್ಟ್ ಮಾಡಿದರು. ಏನಕ್ಕೆ ಅಂದರೆ ನೀವು ಒಂದು ರೈತರ ಹತ್ರ ಬಂದರೆ ಪ್ರಾಪರ್ ಒಂದು ಎಜುಕೇಷನ್ ಕಲಿತಾರೆ. ಯಾಕಂದರೆ ರೈತರ ಹತ್ರ ಒಂದು ಕಲಿಯೋದು ಭಾಳ ಇರುತ್ತೆ. ಯಾಕಂದರೆ ಯಾವತ್ತೂ ರೈತರು ಕಾಲಿಡ್ದು ಎಳೆಯಲ್ಲ. ಅವರು ನಮ್ಮ ಜೊತೆ ಬೆಳೀಲಿ ಅಂತ ರಘುನಂದನ್ ಒಂದು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಇವರು 40 ದಿನಕ್ಕೆ ಒಂದು ಬ್ಯಾಚ್ ಕೋಳಿ ಎತ್ತಿದ್ರು 5 ಲಕ್ಷ ರೂಪಾಯಿವರೆಗೂ ಇನ್ಕಮ್ ಬರುತ್ತೆ. 3-5 ಲಕ್ಷ ಡಿಪೆಂಡ್ಸ್ ಅಪ್ಪನು. ನೀವು ಈ ಥರ ಕಲ್ತ್ಕೊಂಡು ನೆಕ್ಸ್ಟ್ ಒಂದು ಮಾರ್ಕೆಟಿಂಗು ಯಾರು ಮಾರ್ಕೆಟ್ ತಗೋತಾರೆ ಒಂದು ಎಜುಕೇಷನ್ ಆಗಬೇಕಾಗುತ್ತೆ. ಇದು ಏನು ಕೇಳಿದೆ ಅಂದರೆ ಈ ಥರ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇರುತ್ತೆ. ನೀವು ಈ ಥರ ಒಂದು ಯಾರ ಹತ್ರ ಬೆಳಿಬೇಕು ಅಂದರೆ ಕೋಳಿ ಸಾಕ್ತಾರ, ಕುರಿ ಸಾಕ್ತಾರ, ಹಸ ಸಾಕ್ತಾರ, ತೆಂಗಿನ ಈ ಥರದ ಹತ್ರ ಒಂದು ಹಿಂದೆ ಬೀಳಬೇಕಾಗುತ್ತೆ. ನೀವು ಅವರು ಒಂದು ಆಫೀಸರ್ ಇರ್ತಾರೆ, ಅವ್ರ ಹತ್ರ ಒಂದು ಇನ್ಸ್ಪಿರೇಷನ್ ಸ್ಪೀಚ್ಗಳು ಕೇಳಿ ನೀವು ಹತ್ರ ಒಂದು ಎಜುಕೇಟೆಡ್ ಆಗಬೇಕು ಅಂದರೆ ಇವ್ರ ಹತ್ರ ಕಲಿಬೇಕು. ಇವ್ರ ಹತ್ರ ಬರಬೇಕು. ನೀವು ಸ್ವಾಮೀಜಿಗಳ ಹತ್ರ ಹೋದ್ರೆ ಏನು ಕಲಿಯೋಕ್ಕಾಗಲ್ಲ. ಅವರು ಏನು ಬೇಕಾದನ್ನು ನಾವು ಗುರ್ಸ್ಕೊಡ್ಬೇಕು. ಏನಕ್ಕೇನೋ ಒಂದು ಹಳ್ಳಿ ಕೆರೆ ಬೇಕಾ, ನೀರು ಬೇಕಾ, ಸಮಾಜ ತಿದ್ದಂಥ ಕೆಲಸ ಮಾಡ್ಬೋದು. ಅವರೇ ಈಗ ಒಂದು ರ್ಯಾಲಿಗಳಿಗೆ ಇಳಿದ್ಬಿಟ್ಟಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಮಾತಾಡೋಣ ರಘುನಂದನ್ ಸರ್ ಹತ್ರವ. ಈಗ ಒಂದು ಇನ್ಸ್ಪಿರೇಷನ್ ಸ್ಟೋರಿ. ಯಾಕೆಂದರೆ ಹೊಸ ಅಪ್ಗ್ರೇಡ್ ಆಗ್ತಾ ಇರುತ್ತೆ. ಇವ್ರು ಮಾಡಿದಾಗ ಈ ಥರ ನಾನು ಮಾಡಿ 2 ವರ್ಷ ಆಯಿತು. ಇವಾಗ ಇನ್ನೂ ಹೊಸ ಅಪ್ಗ್ರೇಡ್ ಕೋಳಿ ಫಾರಮ್ ಬಂದಿದೆ ಸರ್. ನಮಸ್ತೆ. ಯಾಕೆ ನಮಗೊಂದು ಖುಷಿ. ಏನಕ್ಕೆ ಯಾರು ಕೆಲಸ ರೈತರ ಹತ್ರ ಕಲಿಬೇಕು. ಹೋಗಿ ನಮ್ಗೆ ಗುರುಗಳು ಸ್ವಾಮೀಜಿಗಳು ಕಲಿಯೋಕ್ಕಾಗಲ್ಲ. ಒಂದು ಆಫೀಸರ್ ಅವರು ಒಂದು ಇರುತ್ತೆ ಪ್ರಜಾಪ್ರಭುತ್ವದಲ್ಲಿ. ಅವ್ರವ್ರ ಕೆಲಸ ಅವ್ರವ್ರು ಮಾಡ್ತಾ ಇರ್ತಾರೆ. ನಾವು ಒಂದು ರೈತರಾಗಬೇಕು ಅಂದರೆ ನಿಮ್ಮ ಹತ್ರ ಬಂದು ಕಲಿಬೇಕು. ಯಾವುದೇ ಒಂದು ಕೆಲಸ ಆಗಲಿ, ಯಾವುದೇ ಕೆಲಸ ಕಲಿಲೇಬೇಕು. ಒಂದು ಫಿಶರಿ ಮಾಡೋರ ಹತ್ರ ಫಿಶರಿ ಅನುಭವ ಇರುತ್ತೆ. ಕೋಳಿ ಸಾಕೋದ್ರೆ ಕೋಳಿ ಅನುಭವ ಇರುತ್ತೆ. ಈಗ ನಿಮಗೆ ಗೊತ್ತು, ಇಲ್ಲಿ ಲಾಸ್ಟ್ ಒಂದ್ಸಲ ಹೇಳ್ತಿದ್ದೆ ಸರ್, ನಾನು ಒಂದೊಂದ್ಸಲ 10 ರೂಪಾಯಿಗೆ ಇಲ್ಲಿ ಕ್ಯೂ ಆಗಿ ಕೊಟ್ಟು ಕಳಿಸ್ತೀನಿ ಅಂತ. ಅದು ಏನಕ್ಕಾಯಿತು ಅದ್ರ ಬಗ್ಗೆ ಟೈಮಲ್ಲಿ ಹೊರಟೋಗ್ಬಿಡ್ತು. ಅವಾಗ ನಿಮ್ಮ ಕಷ್ಟ ನಿಮಗೆ ಗೊತ್ತಿರುತ್ತೆ. ಕೋಟ್ಯಾಂತರ ರೂಪಾಯಿ ಲಾಸ್ ಆಗ್ತಾ ಇರುತ್ತೆ. ಅದೆಲ್ಲ ಅನುಭವ ಕೇಳಬೇಕು. ನಿಮ್ಮ ಹತ್ರ ಬರಬೇಕು. 1 ಡೇ ಸ್ಪೆಂಡ್ ಮಾಡಬೇಕು, ಕಲ್ತ್ಕೊಂಡು ಹೋಗಬೇಕು. ಈಗ ಯಾಕೆ ನಮ್ಮ ನಾಯನ್ ಸರ್ ಅಂತ ಬರಬೇಕಿತ್ತು. ನಾನು ಹೇಳ್ತಾ ಇರ್ತೀನಿ, ಫಾರ್ಮರ್ಗಳೇ ಒಂದು ಸೆಲೆಬ್ರಿಟಿಗಳು. ಒಂದು ಫಾರ್ಮರ್ಗೆ ಒಂದು ರೆಸ್ಪೆಕ್ಟ್ ಕೊಡ್ತು ಅಂದರೆ ಡೈಲಿ ದುಡ್ಡು ತಗೊಳ್ಳೋದು ನೆಕ್ಸ್ಟ್ ಸರಿ. ನಿಮಗೀಗ ಇದು ಬೆಳೀತು ಅಂದರೆ ಕೋಳಿ ತಿನ್ನೋರಿಗೆ ಆಹಾರ ಕೊಡ್ಬೋದು. ನೀವೇ ಬೆಳೆಯೋಕ್ಸಿಲ್ಲ, ನೀವು ಒಂದು ಸ್ಪೀಚಿಂಗ್ ಇದ್ಬಿಟ್ಟು ಅಂದರೆ ಯಾರು ಬೆಳೆಯೋರು ಯಾರು ಅಲ್ವಾ ಸರ್? ಈಗ ಅದೊಂದು ಬಗ್ಗೆ ಮಾತಾಡೋಣ. ಈಗ ಫಸ್ಟು ಇದು ಯಾವ ಥರ ಸೆಟಪ್ ಸರ್ ಅದನ್ನು ಹೇಳ್ಬಿಡಿ. ಇದು ಯಾವ ಸೆಟಪ್ಪು, ಇದಕ್ಕೇನಂತಾರೆ? ಇದು ಸರ್ ಎನ್ವೈರ್ನ್ಮೆಂಟ್ ಕಂಟ್ರೋಲ್ ಶೆಡ್ ಅಂತ ಹೇಳ್ತಾರೆ. EC ಶೆಡ್ ಅಂತ ಹೇಳ್ತಾರೆ. EC ಶೆಡ್, ಎನ್ವೈರ್ನ್ಮೆಂಟ್ ಕಂಟ್ರೋಲ್ ಶೆಡ್ ಅಂತ ಅಂತಾರೆ. ನಮ್ಗೆ ಈಗ ಅತಿ ಹೆಚ್ಚು ಟೆಂಪರೇಚರ್ ಆದಾಗ ಇದು ಟೆಂಪರೇಚರ್ ಕಂಟ್ರೋಲ್ ಮಾಡ್ಬೋದು. ನನಗೆ ಒಂಥರ AC ಬಸ್ಸಲ್ಲಿ ಕೂತಂಗೆ ಒಂಥರ ಫೀಲಿಂಗ್ ಅನುಭವ ಆಯ್ತದೆ ಅಂದ್ರೆ ಅಲ್ಲಿ ಕೂಲಿಂಗ್ ಪ್ಯಾಡ್ ಮೇಲೆ ನೀರು ಬಿದ್ದಿದೆ. ಅದು ಸೇಮ್ ಮನೇಲಿ ಕೂಲರ್ ಇಲ್ಲ ಸರ್. ನಾವು ಇಷ್ಟು ಟೆಂಪರೇಚರ್ ಕುಂಡಿಸ್ತೀವಿ ಅಂತ. ಇದು ಎಷ್ಟು ಟೆಂಪರೇಚರ್ ಅಲ್ಲಿ ಇದೆ? ಈಗ 28 ಡಿಗ್ರಿ ಇದೆ ಸರ್. 28 ಡಿಗ್ರಿ ಡೈಲಿ 28 ಡಿಗ್ರಿಲೇ ಇರ್ತದೆ. ಚಿಕ್ಕ ಮರಿ ಇದ್ದಾಗಲೂ 28. ಅಲ್ಲಿಗೆ 36 ಡಿಗ್ರಿ ಸಣ್ಣ ಮರಿಲಿ ಬಿಸಿ ಕೊಡಬೇಕು. ಈಗ ಒಂದು ಐಡಿಯಾ ಮಾಡಿ. ಈಗ ಫಸ್ಟ್ ಒಂದಿನ ಮರಿತು. ಈಗ ಇದು ಬಂದು EC ಶೆಡ್ ಅಲ್ಲ ಸರ್. ಇದು ಎಷ್ಟು ಸಾವಿರ ಕೋಳಿ ಇದೆ? ಈಗ 16,000 ಕೋಳಿ ಇದೆ. 16,000 ಕೂಡ. ಎಷ್ಟು ಅಡಿ ಉದ್ದ, ಅಗಲ, ಹೈಟ್ ಎಷ್ಟು ಸರ್? ಮಧ್ಯ ಸೆಂಟ್ರು 12 ಅಡಿ ಸರ್. ಆ ಕಡೆ ಈ ಕಡೆ 8.5 ಅಡಿ ಸರ್. ಉದ್ದ 300 ಅಡಿ ಸರ್. 300 ಅಡಿ. ಈಗ 350 ಅಡಿ ಮಾಡ್ಬೋದು ಅಂತ ಹೇಳಿದ್ದಾರೆ. ನಾವು ಮಾಡಿದಾಗ 2 ವರ್ಷದ ಹಿಂದ್ಗಡೆ 300 ಅಡಿ ಮಾಡ್ತಾರೆ. 300 ಅಡಿ 40 ಅಡಿ ಆಗಲ್ಲ, ಒಳಾಡ್ತಾ 40 ಅಡಿ, 12 ಅಡಿ ಹೈಟ್, 12 ಅಡಿ ಸೆಂಟರ್ ಹೈಟ್. ಮತ್ತೆ ಈಗ ನಾನು ನೋಡ್ತಾ ಇದ್ದೀನಿ, ಫೀಡ್ ಹಾಕಿದ್ರೆ ಎಲ್ಲರೂ ತಗೊಂಡೋಗಿ ಕೈಲಿ ಹಾಕ್ತಾ ಇದ್ದೀರಾ. ನೀವು ನೋಡಿದ್ರೆ ಅಲ್ಲಿ ಒಂದೇ ಹಾಕ್ತೀರಾ, ಅಲ್ಲಿ ಸ್ವಿಚ್ ಅಮ್ಕಿರಿ ಎಲ್ಲ ಅದೇ ತರ ಕೋಳಿಗೆ ಹೋಗುತ್ತೆ. ಅದೇ ಹೆಂಗೆ ಅದು? ಇದು ಅಲ್ಲಿ ಒಂದು ಸ್ಪ್ರಿಂಗ್ ಹಾಕಿ ಪೈಪಲ್ಲಿ ಸ್ಪ್ರಿಂಗ್ ಬರುತ್ತೆ. ಅಲ್ಲಿ ಕೊನೆಯಲ್ಲಿ ಮೋಟರ್ ಇದೆ. ಈ ಬುಟ್ಟಿಲಿ ಒಂದು ಸೆನ್ಸರ್ ಇದೆ ಹತ್ರ, ಈ ತರ ಬುಟ್ಟಿಲಿ. ಅಲ್ಲಿ ಈ ಬುಟ್ಟಿ ಖಾಲಿ ಆದ್ರೆ ತಿರ್ಗಿ ಎಲ್ಲ ಫಿಲ್ ಮಾಡ್ಕೊಂಡು ಹೋಯ್ತಾ ಇರ್ತದೆ. ಎಲ್ಲ ಫಿಲ್ ಮಾಡ್ಕೊಂಡು ಹೊರಗಡೆ ಅದು ರೊಟೇಟ್ ಆಯ್ತಾ ಇರ್ತದೆ. ಅಲ್ಲಿ ಇರ್ತದೆ ಧಾನ್ಯ ಎಳ್ಕೊಂಡು ಉದ್ದಕ್ಕೆ ಹೋಯ್ತದೆ. ಕೊನೆಗೆ ಆ ಬುಟ್ಟಿ ತುಂಬತಾ ಆಫ್ ಆಗುತ್ತೆ. ತಿರ್ಗಾ ಆ ಬುಟ್ಟಿ ಖಾಲಿ ಆಯ್ತಾ ತಿರ್ಗಾ ಸ್ಟಾರ್ಟ್ ಆಗುತ್ತೆ. ಅಕಸ್ಮಾತ್ ಅಲ್ಲಿ ಏನಾರ ಹೆಚ್ಚು ಕಮ್ಮಿ ಏನಾರ ಆಯ್ತು ಅಂತಂದ್ರೆ ನಾವೇನ್ ಮಾಡ್ತೀವಿ, ಅಲ್ಲ ಸೆನ್ಸರ್ ಹತ್ರ ಏನಾರ ಕೋಳಿ ಗಿಳಿ ಹತ್ತಿ ವೈರ್ಗಿರಿ ಎಲ್ಲ ಆಡ್ಸ್ಬಿಟ್ಟಾಗ ಬಂದು ನೋಡ್ಕೋತೀವಿ ಅಷ್ಟೇ ಹೊರತು. ಯಾಕೆ ಹೋಯ್ತಾ ಇಲ್ಲ ಅಂತಂದಾಗ ಒಂದು ಕ್ಷಣದಲ್ಲಿ ಹೋಗಿ ನೋಡ್ಕೋತೀವಿ. ಆಮೇಲೆ ವೈರ್ಗಿರಿ ಏನೋ ಕಿತ್ತಾಕ್ಬಿಟ್ಟಿದ್ರೆ ಜಾಯಿಂಟ್ ಮಾಡ್ತೀವಿ ಅಷ್ಟೇ ಹೊರತು ಆ ಥರದ್ದು ಏನು ಆಗಿಲ್ಲಪ್ಪ
ಆಗಲ್ಲ ಆದಾಗ ಹೇಳ್ತಾ ಇರೋದು. ಯಾಕಂದ್ರೆ ಅವೆಲ್ಲ ಒಳಗಡೆ ಸೆಟ್ ಇದ್ರೊಳಗಡೆ ಇರ್ತದೆ ಅದು, ಅದೇನು ಬಿಚ್ಚಕ್ಕೂ ಆಗಲ್ಲ, ಏನು ಮಾಡೋಕ್ಕಾಗದು. ಅದು ಆ ರೀತಿ ಸೆಟ್ ಮಾಡಿ ಇಡ್ತಾರೆ ಸರ್. ಹೈ ರಿಸ್ಕು ಹೈ ಪ್ರಾಫಿಟ್ಟು. ಈ ಶೆಡ್ಡಿಗೆ ಎಷ್ಟು ಇನ್ವೆಸ್ಟ್ಮೆಂಟ್ ಆಗಿದೆ ಸರ್? ಸರ್ ನಾನು ಮಾಡಿದಾಗ ಒಂದು 65 ಲಕ್ಷ ಬಿದ್ದಿತ್ತು ಸರ್. 65 ಲಕ್ಷ? ಎಷ್ಟು ವರ್ಷದಿಂದ? 2 ವರ್ಷದಿಂದ. 2 ವರ್ಷದಿಂದ. ಇವಾಗ ಮಾಡಿಸಿದ್ರೆ? ಈಗ ಮಾಡಿಸಿದ್ರೆ ಸರ್, ನಾನು ಮಾಡಿಸಿದಾಗ 18-20 ಲಕ್ಷ ಇತ್ತು ಸರ್. ನಾನು ಕಂಪ್ನಿ ಕಟ್ಟಿದ್ದು ಅದರಲ್ಲಿ IB ಕಂಪ್ನಿಗೆ ನಾವು ಇನ್ಸ್ಟಾಲ್ಮೆಂಟ್ ಮಾಡಿಗೆ ಈ ಫ್ಯಾನು, ಈ ಕೂಲಿಂಗ್ ಪ್ಯಾಡು, ಈ ಲೈಟಿಂಗ್ಸು ಇದೆಲ್ಲ ಅವರೇ ತಂದು ಕೊಡ್ತಾರೆ, ಅವರೇ ಕೊಡ್ತಾರೆ. ಅದಕ್ಕೆ 18 ಲಕ್ಷ ಇಸ್ಕೊಂಡಿದ್ರು ಸರ್. ಈಗ ಅದು ಏನಾಗಿದೆ ಅಂತ ಅಂದ್ರೆ 22 ಲಕ್ಷಕ್ಕೆ ಮಾಡಿದ್ದಾರೆ. ಈ GST ಮೊದಲೆಲ್ಲ ಕಮ್ಮಿ ಇತ್ತು, ಈಗೆಲ್ಲ ಜಾಸ್ತಿ ಆದ್ಮೇಲೆ ಅದು GSTನೇ ಒಂದು 3 ಲಕ್ಷ ಬಂದ್ಬಿಡ್ತದೆ. ಈಗ ಮೊದಲು ಕಮ್ಮಿ ಇತ್ತು, ಈಗೆಲ್ಲ ಜಾಸ್ತಿ ಎಲ್ಲ ಮಾಡ್ಬಿಟ್ಟು ರೆಡಿ ಇದು ಮಾಡ್ಬಿಟ್ಟಿದ್ದಾರೆ. ಅದಕ್ಕೂ ಏನು ಮಾಡ್ತೀವಿ, ಅದಕ್ಕೂ ಈಗ ಮಾಡಿದ್ರೆ ಅವ್ರ ಕಂಪ್ನಿಗೆ ಒಂದು 3 ಲಕ್ಷ ಎಕ್ಸ್ಟ್ರಾ ಜಾಸ್ತಿ ಕಟ್ಟಬೇಕಾಗ್ತದೆ. ಈಗ ನಾವು ಟೋಟಲ್ ಎಷ್ಟು? ಟೋಟಲ್ ಒಂದು 22 ಲಕ್ಷ ಕಂಪ್ನಿ ಕಟ್ಟಬೇಕಾಗ್ತದೆ. 22-23 ಲಕ್ಷ ಕಂಪ್ನಿ ಕಟ್ಟಬೇಕಾಗ್ತದೆ ಸರ್. ಅವ್ರು ಬರ್ತಾರೆ, ಮೆಟೀರಿಯಲ್ ಕಳಿಸ್ತಾರೆ, ಶೆಡ್ ಮಾಡಾದ್ಮೇಲೆ ಅವ್ರು ಅಗ್ರಿಮೆಂಟ್ ಮಾಡಾದ್ಮೇಲೆ 65 ಲಕ್ಷ ಹೆಂಗಾಯ್ತು? 22 ಲಕ್ಷ? 22 ಲಕ್ಷ ಅಲ್ಗೋಯ್ತಾ ಸರ್. ಇದು ಈ ಸ್ಟ್ರೆಸ್ ಎಲ್ಲ ನಾವೇ ಕಟ್ಬೇಕು ಸರ್. ಮೇಲ್ಗಡೆ ಇದು ಸೈಡ್ ಟ್ಯಾಂಕು ಒಂದು ನೀರು ತುಂಬಿಕೊಳ್ಳೋ ಟ್ಯಾಂಕು, ಅದೊಂದು ಮನೆ ಕಟ್ಟಂಗೆ ಆಯ್ತದ ಅದು. ಯಾಕಂದ್ರೆ ಅದಕ್ಕೊಂದು 2-2.5 ಲಕ್ಷ 3 ಲಕ್ಷ ಬೇಕು. ಅದು ಒಂದು ತೊಟ್ಟಿ ಕಟ್ಟಕ್ಕೆ, ಸುತ್ತ ಕಾಂಕ್ರೀಟ್ ಹಾಕಿ ಎಲ್ಲ ಇದು ಮಾಡಕ್ಕೆ ಒಂದು ಮೋಲ್ಡ್ ಕಟ್ಟಂಗೆ ಕೊಟ್ಟು ಅದು 10 ಚದರ ಮೋಲ್ಡ್ ಬಂದು ಕಟ್ಟಂಗೆ ಕಟ್ಟಿದ್ವಿ ಅದನ್ನ ತೊಟ್ಟಿನ. ಆಮೇಲೆ ಜನರೇಟರ್ ಸ್ವಂತ ನಾವೇ ತಗೊಂಡು ಅದು 5 ಲಕ್ಷ ರೂಪಾಯಿ ಜನರೇಟರ್. 40 KV 5 ಲಕ್ಷ ರೂಪಾಯಿ ಜನರೇಟರ್ ಈಗಿನ ಕಾಸ್ಟ್. ಇದೆಲ್ಲ ಲೆಕ್ಕ ಹಾಕ್ದಾಗ ಏನಾಯ್ತದೆ 65 ಲಕ್ಷ. ಇದು ಕೆಳಗಡೆ ಕಾಂಕ್ರೀಟ್ ಹಾಕ್ಬೇಕು ನೋಡಿ. ಇದು ಕಾಂಕ್ರೀಟ್ ಮೇನು ಖರ್ಚಾಗೋದು ಒಂದು 6-7 ಲಕ್ಷ ರೂಪಾಯಿ ಕಾಂಕ್ರೀಟ್ಗೆ ಖರ್ಚಾಗೋದು. ಹಾಕಿದೀವಲ್ವಾ, 3 ಇಂಚ್ ಕಾಂಕ್ರೀಟ್ ಹಾಕ್ಬೇಕು. ಈಗ 12,000 ಅಡಿಗೂ ಕಾಂಕ್ರೀಟ್ ಹಾಕ್ಬೇಕು ಅಂದ್ರೆ ರೊಸಿ ಆಯ್ತದ. ಈಗ ಇವತ್ತಿನ ಇದ್ರಲ್ಲಿ ನಾನು ಹಾಕ್ದಾಗ 350 ರೂಪಾಯಿ ಸಿಮೆಂಟ್, ಈಗ 500 ರೂಪಾಯಿ ಆಗಿದೆ. ಕಬ್ಬನ ನಾನು ತಂದಾಗ 52 ರೂಪಾಯಿ ಇತ್ತು, ಈಗ 80 ಚಿಲ್ಲರೆ ಆಗಿದೆ. ಈಗ ಏನಾಯ್ತದೆ ಅಂದ್ರೆ ಅದು ಕಾಸ್ಟ್ ಆಫ್ ಇದು. ಈಗ ನಾನು 60 ಲಕ್ಷ ಮಾಡಿದೆ, 20% ಜಾಸ್ತಿ ಆಗಿದೆ. ಈಗ 80 ಲಕ್ಷ ಆಯ್ತು. ಒಟ್ಟಲ್ಲಿ ನಾವೇನು ಮಾಡ್ತಿದ್ದೆ 20-25% ಜಾಸ್ತಿ ಆಗಿದೆ ಈ ಕೊರೋನಾ ಬಂದು ಹೋದ್ಮೇಲೆ. ಈಗ 25% ತಿರ್ಗಾ ಬಂಡವಾಳ ಹಾಕ್ಬೇಕಲ್ಲ ನಾವು, ಅದು ಕಷ್ಟ ಆಯ್ತು. ಇದು ವರ್ಷಕ್ಕೆ ಎಷ್ಟು ಬ್ಯಾಚ್ ಇರ್ತೀರಿ? 6 ಬ್ಯಾಚ್ ಸರ್. 6 ಬ್ಯಾಚ್ ಅಂದ್ರೆ ಮಿನಿಮಮ್ ಒಂದು ಬ್ಯಾಚ್ ಒಂದು 3 ಲಕ್ಷ ಇನ್ಕಮ್ ಬರುತ್ತಾ ಸರ್? ಲೋನು ಏನು ಹಾಕ್ಸ್ಕೋದೇ ಇದ್ರೆ ನಮ್ಗೆ ಖರ್ಚಾಗೋದು ಎಲ್ಲ ಟೋಟಲ್ ಶೆಡ್ಗೆ 1,25,000 ಖರ್ಚಾಗುತ್ತೆ. ಯಾಕಂದ್ರೆ ನಾವು 7 ಲೆಕ್ಕ ಹೇಳ್ಬಿಡ್ತೀನಿ ಸರ್ ಪೂರ್ತಿ. ನಮಗೆ ಬ್ಯಾಗ್ ಕೊಡ್ತಾರೆ ಸರ್, 1000 ಬ್ಯಾಗ್ ಮೇಯಿಸ್ತೀವಿ. ಒಂದು ಚೀಲ 7 ರೂಪಾಯಿ ನಾವು ಕೊಡ್ತೀವಿ, 7,000 ರೂಪಾಯಿ ಸಿಗ್ತದೆ ಸರ್. ಆಮೇಲೆ ಈ ಜಳ್ಳು ತಂದು ಈಗ 5 ಸಾವಿರ ತನಕ ನಾವು ಜಳ್ಳು ಹಾಕಿದ್ದೀವಿ. ಈ ಗೊಬ್ಬರ ಸಿಗ್ತೈತೆ, ಜಳ್ಳಿನ ದುಡ್ಡು ಗೊಬ್ಬರಕ್ಕೂ ಅದು ಸಮ ಆಗುತ್ತೆ. ಅದ್ರದ್ದು ನಮ್ಗೇನು ಪ್ರಾಫಿಟ್ ಇಲ್ಲ, ಏನಾದ್ರೂ ಗೊಬ್ಬರ ಆಯ್ತದೆ. ಅದೊಂದು ಇದ್ರಲ್ಲಿ ಸಿಗ್ತದೆ ಸರ್, ಅದರಲ್ಲಿ ಚೀಲದಲ್ಲಿ ಸಿಗ್ತದೆ 7,000 ರೂಪಾಯಿ. ಇಷ್ಟೇ ಇತ್ತಲ್ಲ ಅದು ಅನುಕೂಲ. ಜಲ್ಲೊಂದು ಬಿಟ್ಬಿಡ್ಬೇಕು ಕಾಸ. ಈಗ ಅಲ್ಲಿ ಚೀಲೊಂದು ಇತ್ತದೆಲ್ಲ ಮೇಂಟೈನ್ ಆಗಿ ಜಲ್ಲು ಕಾಸು ಆಗುತ್ತೆ. ಅದು ಅಲ್ಲಿಗೆ ನೇರ ಆಯ್ತದೆ. ನಮಗೆ ಖರ್ಚಾಗೋದೇನೋ ಡೀಸೆಲ್ ಖರ್ಚಾಗುತ್ತೆ ಮೇನ್. ಡೀಸೆಲು ಒಂದು 400 ಲೀಟ್ರ್ ಡೀಸೆಲ್ ಬೇಕಾದ್ರೆ ಜನರೇಟ್ರು. ಆಮೇಲೆ ಈ ಚಳಿಗಾಲದಲ್ಲಿ ಬ್ರೂಡಿಂಗ್ ಜಾಸ್ತಿ ತಗೋತದೆ. ಡೀಸೆಲ್ ಬ್ರೂಡಿಂಗ್ 400-450 ಲೀಟ್ರ್ ಜನರೇಟ್ರು. ಇದು ಎಲ್ಲ ಕರೆಂಟ್ ಮೇಲೆ ವೇರಿಯೇಷನ್ ಮೇಲೆ ಡೀಸೆಲ್ 450 ಲೀಟ್ರ್ ಡೀಸೆಲ್ 450 ಲೀಟ್ರ್ ಡೀಸೆಲ್ ಬೇಕಾಯ್ತದೆ. 450 ಲೀಟ್ರ್ 100 ರೂಪಾಯಿ ನಂಗೆ ಎಷ್ಟಾಯ್ತದೆ ಸರ್? 45,000 ಅದಾಯ್ತು ಸರ್. ಈ ಒಬ್ಬ ಲೇಬರ್ಗೆ 15,000. ಇಲ್ಲಿ ಫ್ಯಾಮಿಲಿ ಅಂತ ಇದ್ರೆ 15,000 ರೂಪಾಯಿ ಅಂತ ಲೆಕ್ಕ ಹಾಕೊಳ್ಳಿ. 45-50-60,000 ಆಯ್ತು ಸರ್. 60,000 ರೂಪಾಯಿ ಅದಕ್ಕೆ ಬಿದ್ದರೆ ಇನ್ನು ಕ್ಲೀನಿಂಗು ಅದು ಸಣ್ಣ ಪುಟ್ಟ ಇರ್ತದೆ. ಅದೊಂದು ಎಲೆಕ್ಟ್ರಿಕ್ ಬಿಲ್ಲು ಒಂದು ಬ್ಯಾಚ್ ಬೆಳೆಯೋಷ್ಟರಲ್ಲಿ 40,000 ಬರ್ತದೆ. 60-40 1 ಲಕ್ಷ ಆಯ್ತು. ಈ ಸಣ್ಣ ಪುಟ್ಟ ಅವು ಏನು ಅದು ಅಂತಂದ್ರೆ ಒಂದು 25,000 ಅಂತ ಇಟ್ಕೊಂಡ್ರು ನಾವು. ಈಗ ಡೀಸೆಲ್ ಜಾಸ್ತಿ ಕುಡಿಬೋದು, ಅಕಸ್ಮಾತ್ ಏನಾರ ಒಂದು ಇದಿರ್ಬೋದು. ಒಂದು 20,000 1,25,000 ರೂಪಾಯಿ ಒಂದು ಬ್ಯಾಚಿಗೆ ಖರ್ಚಾಗುತ್ತೆ ಸರ್. ಈ ಕ್ಲೀನಿಂಗ್ ಮಾಡ್ತೀವಿ, ಇದು ಎತ್ತಬೇಕಾರೆ ತೊಳಿಕೆ ಒಂದು ಎಲ್ಲ ಸೇರಿಸಿದ್ರೆ ಒಂದು 1,25,000 ಖರ್ಚು ಈಗ ನನಗೆ ಆಲ್ರೆಡಿ ಬರ್ತಾ ಇದೆ. ಈಗ ನನಗೆ 4,80,000 ಬಿಲ್ ತೆಗೆದ್ರೆ 1,25,000 ತಗೊಳ್ಳಿ ಖರ್ಚು ಎಕ್ಸ್ಪೆಂಡಿಚರ್. ಓಕೆ 360. ಇನ್ನಷ್ಟು ಉಳಿತದೆ. ಅಷ್ಟರಲ್ಲಿ ಬ್ಯಾಂಕ್ ಒಂದು 25 ಅಷ್ಟು ಹೋಯ್ತದೆ ಲೋನು. ಮಿಕ್ಕದ್ದು ಉಳ್ಕೋತದೆ. ನಾನು 25 ಲಕ್ಷ ಬೇಕಾದ್ರೆ ಬೇಗ ಲೋನ್ ತೀರ್ಸ್ಕೋಬೇಕಾದ್ರೆ ಬೇಗ ಲೋನ್ ತೀರ್ಸ್ಕೋಬೋದು. ನಮ್ಗೆ ಇಷ್ಟ ಬ್ಯಾಂಕ್ ಲೋನ್ ಇಲ್ಲದೆ ನಮಗೆ ಉಳ್ಕೋತದಲ್ಲ. ನಮಗೆ ನೆಟ್ ಪ್ರಾಫಿಟ್. ನೀವು ಬ್ಯಾಂಕ್ ಕರ ಕಟ್ಕೊಳ್ಳಿ, ಮತ್ತೊಂದು ಕರ ಕಟ್ಕೊಳ್ಳಿ ಏನಂತ ಅಷ್ಟು ದುಡ್ಡು ಉಳಿತದೆ. ಓಕೆ, ತಿರ್ಗಾ ನಾವೇನು ಮಾಡಬೇಕು? ತಿರ್ಗಾ ಅದೇ ದುಡ್ಡು ಹಾಕಾದ್ಮೇಲೆ 10 ದಿವಸದೊಳಗಡೆ ಹಾಕೊಟ್ಬಿಡ್ತಾರೆ ಪೇಮೆಂಟ್ ಸ್ಟಾಪೇ ಆಗಲ್ಲ ಸರ್. ಇವತ್ತು ಎತ್ತಿದ್ರೆ ನಮ್ದು ಬುಕ್ ಕ್ಲೋಸ್ ಆಗ್ತಾರೆ 10 ಡೇಸ್ ಒಳಗಡೆ ನಮ್ಮ ಅಕೌಂಟಲ್ಲಿ ದುಡ್ಡು. ಅವ್ರಿಗೆ ನಾವು ಈಗ ನಮ್ದು ಏನು 3.5 ಲಕ್ಷ ಬತ್ತು, ತಿರ್ಗಾ ಅದರಲ್ಲಿ ಈಗ 1,25,000 ಇನ್ವೆಸ್ಟ್ ಮಾಡಿ 4,80,000 ಬರ್ತದೇನೆ. ಅದ್ರಲ್ಲಿ 1,25,000 ತಿರ್ಗಾ ಇನ್ವೆಸ್ಟ್ ಮಾಡಿ. ತಿರ್ಗಾ ಇನ್ನೊಂದು 20 ದಿವಸ 20 ಡೇಸ್ ಗ್ಯಾಪ್ ಕೊಟ್ಟಿರ್ತಾರೆ. ನಾವು ತೊಳಿಕೆ ಇದೆಲ್ಲ ಕ್ಲೀನ್ ಮಾಡಿಕ್ಕೆ
12 ದಿವಸ ಬೇಕು ಸರ್. ಗೊಬ್ಬರ ಎತ್ತಿ ಕ್ಲೀನ್ ಮಾಡಿ ನೀಟಾಗಿ ಎಲ್ಲ ಅವರು ವ್ಯಾಕ್ಸಿನ್ ಮಾಡಿ ಎಲ್ಲ ಎಲ್ಲಾನು ಔಷಧಿ ಹೊಡೆದು ಎಲ್ಲ ನೀಟಾಗಿ ದ್ರವಕ ಹೊಡಿತು ಸರ್. ಇದು ಕುಡಿತೀವಲ್ಲ ಸರ್, ಯಾವುದು ಹುಳ ಹೊಡಿತೀವಿ ನೋಡಿ, ದ್ರವಕ ಕೊಡ್ತಾರೆ, ಎಲ್ಲ ಹೊಡೆದು ಎಲ್ಲ ಪೂರ್ತಿ ರೆಡಿ ಮಾಡೋಷ್ಟರಲ್ಲಿ 12 ದಿವಸ ಬೀಳ್ತದೆ ಸರ್. 12 ದಿವಸದಷ್ಟರಲ್ಲಿ ಇನ್ನು ಅದಕ್ಕೆ 4-8 ದಿವಸ ಖಾಲಿ ಬಿಡಿಸಿರ್ತಾರೆ. ಮಾರನೆಗಾಲೇ ಮರಿ ಬತ್ತು ಅಥವಾ ಪೇಪರ್ ರಾಸಿ ಎಲ್ಲ ರೆಡಿ ಮಾಡ್ಕೊಂಡಿರ್ತೀವಿ. ನೈಟ್ ಬರ್ತದೆ ಮರಿ, ಇದರ ಟೈಮಿಂಗ್ಸ್ ಹೇಳ್ತಾರೆ, ಮರಿ ಬರ್ತದೆ. ಮರಿ ಇಳ್ಕೊಂಡು ಅಲ್ಲಿಂದ ತಿರ್ಗಕ್ಕೆ ಕೆಲಸ ಸರ್. 20 ದಿವಸದಷ್ಟರಲ್ಲೇ ಮರಿ ಕೊಡ್ತಾರೆ. ನಾವು ಎಷ್ಟು ಬೇಗ ಅವರು ಗ್ಯಾಪ್ ಬಿಟ್ಕೊಂಡವ್ರೆ. ಅಕಸ್ಮಾತ್ ಏನಾರ ನಾವೆಲ್ಲ ವ್ಯಾಕ್ಸಿನ್ ಮಾಡಿರ್ತೀವಿ, ಒಳಗಡೆ ಎಲ್ಲ ಔಷಧಿ ಎಲ್ಲ ಹೊಡೆದಿರ್ತೀವಲ್ವಾ, ಬ್ಯಾಕ್ಟೀರಿಯಾ ಎಲ್ಲ ಸಾಯಿಕೆ ಅಂದರೆ ಆ ಬ್ಯಾಕ್ಟೀರಿಯಾ ಒಂದು 20 ದಿವಸದಲ್ಲ ನೀಟಾಗಿ ಕಿಲ್ ಆಯ್ತದೆ ಅಂತ ಅವ್ರ ಕಾನ್ಸೆಪ್ಟ್ ಕಂಪ್ನಿಯವರು. 20 ದಿವಸ ಕರೆಕ್ಟಾಗಿ 20 ಇಲ್ಲ 19 ದಿವಸಕ್ಕೆ ಕರೆಕ್ಟಾಗಿ ನೈಟ್ ಬಂದು ಇಳಿತದೆ. ಹೇಳ್ತಾರೆ ಇಂಥ ದಿವಸ ಬರ್ತದೆ ಕಣಪ್ಪ, ಇಷ್ಟನೇ ತಾರೀಕು ಬುಕ್ ಮಾಡಿದ್ದೀನಿ ನಿಂದ ಅಂತ ಹೇಳ್ತಾರೆ. ಮುಂದಾಗೆ ಒಂದು ವಾರ ಮುಂದಿದ್ದಾಗ ಇಂಥ ಡೇಟ್ಗೆ ಬುಕ್ ಮಾಡಿದ್ವಿ ಅಂತ ಹೇಳ್ತಾರೆ. ನಾವು ಅಷ್ಟು ರೆಡಿ ಮಾಡ್ಕೊಂಡಿರ್ತೀವಿ. ಸಣ್ಣ ಮರಿ ಕೊಡ್ತಾರೆ, ಮರಿ ಆದ್ಮೇಲೆ ಪ್ರೊಸೆಸಿಂಗ್ ಶುರು ಆಯ್ತಾ ಇರ್ತದೆ. ಮೇವು ಹಾಕೋದು, ಇನ್ನೊಂದು ಮಾಡೋದು, ಮತ್ತು ಯಾಕಂದ್ರೆ ಅಲ್ಲೇ ಮೇವಂತೂ ಒಂದು 3 ದಿವಸ ಮುಂದಾಗೆ ಮೇವು ಕಳಿಸ್ಕೊಡ್ತಾರೆ. ಅದಕ್ಕೆ ಫುಡ್ ಹಾಕೋಕ್ಕೆಲ್ಲನೂ ಪ್ರತಿಯೊಂದು ಎಲ್ಲ 3 ದಿವಸ ಮುಂದೆ ಎಲ್ಲ ಮಾಡ್ಕೊಂಡು ಬಂದಿರ್ತಾರೆ ಅವರು. ಓಕೆ, ಒಂದು ರಘುನಂದನ್ ಸರ್ ಹತ್ರ ಒಂದು ಹಲವಾರು ವಿಚಾರಗಳ ಬಗ್ಗೆ ಮಾತಾಡಿದ. ನೀವು ಯಾರ ಹತ್ರ ಕಲಿಸಿ, ಯಾರ ಹತ್ರ ಏನು ಕೆಲಸ ಕಲಿಬೇಕು ಅವ್ರ ಹತ್ರ ಕಲಿ. ರೈತರ ಹತ್ರ ಒಂದು ಕುಕ್ಕುಟೋದ್ಯಮ ಬಗ್ಗೆ ಕಲಿಬೇಕು ಅಂದರೆ ರಘುನಂದನ್ ಸರ್ ಹತ್ರ ಬನ್ನಿ. ಹೊಸ ಮೆಥಡ್ ಯಾರು ಇರ್ತಾರೆ ಅವ್ರ ಹತ್ರ ಕಲೀರಿ. ಯಾಕಂದ್ರೆ ನಾನು ತುಂಬ ಜನಗಳು ನೋಡ್ತೀನಿ, ಆ ಸಾಧಕರು ಈ ಸಾಧಕರು ಅಂತ ಹೇಳ್ತಾರೆ. ಒಂದು 5,000 ಕೋಟಿ ದುಡ್ಡು ಮಾಡಿ ಅವರು ಯಾರು ಸಾಧಕಕ್ಕೆ ಬರಲ್ಲ. ಅವ್ರು ಪ್ರಾಪರ್ ಬಿಸ್ನೆಸ್ ಮ್ಯಾನ್ ಇರ್ತಾರೆ. ಪ್ಲಸ್ ಅವ್ರೇನು ಮಾರ್ಕೆಟ್ಗೆ ಏನು ಯಾರಿಗಾರೇನು ದಾನ ಮಾಡಿರಲ್ಲ. ಸುಮ್ಮನೆ ನಾನು ನೋಡ್ತಾ ಇರ್ತೀನಿ ಮಾಧ್ಯಮಗಳಲ್ಲಿ 100 ಕೋಟಿ 500 ಕೋಟಿ ಮಾಡಿದರೆ ಅವ್ರು ಸಾಧಕರು ಆಗಲ್ಲ. ಅವ್ರು ಬಿಸ್ನೆಸ್ ಮ್ಯಾನ್ಗಳಾಗಿರ್ತಾರೆ. ಸಾಧಕರು ಅಂದರೆ ಒಂದು ಸಮಾಜಕ್ಕೆ ಒಂದು ಕೊಡುಗೆ ಇರಬೇಕು, ಒಂದು ಯಾರಿಗಾರ ಒಂದು ಎಜುಕೇಷನ್ ಇರಬೇಕು. ಅವ್ರ ಥರನೇ ಜೊತೆಗೆ ಒಂದು 5 ಜನ ಬೆಳೀಲಿ ಅನ್ನೋರನ್ನ ಒಂದು ಸಾಧಕರು ಅಂತ ಹೇಳ್ತಾರೆ. ನಮ್ಮ ಒಂದು ಮುರ್ಗಿ ಬಗ್ಗೆ ಒಂದು ಹಲವಾರು ವಿಚಾರಗಳ ಬಗ್ಗೆ ಮಾತಾಡಿದ್ದು. ಒಂದು ಹೈಬ್ರಿಡ್ ಮುರ್ಗಿ 45 ದಿನ ಆಗುತ್ತೆ, ನಾಟಿ ಕೋಳಿ ಮುರ್ಗಿ ಅಲ್ಲ ಅದು. ಇತ್ತೀಚಿನ ದಿನಗಳ ಒಂದು ಹೈಬ್ರಿಡ್ ಫುಡ್ ತುಂಬ ಜನ ಪಾಪ್ಯುಲೇಷನ್ ಹೆಚ್ಚಾಗಿದೆ. ಈ ಥರ ಫುಡ್ಗಳು ಬೇಕಾಗಿರೋದ್ರಿಂದ ಹಲವಾರು ವಿಚಾರಗಳ ಬಗ್ಗೆ ಮಾತಾಡೋಣ. IB ಫಾರಮ್ ಯಾರಿಗೊಂದು ಇಂಟ್ರೆಸ್ಟ್ ಇರುತ್ತೆ ಮಾಡೋಕ್ಕೆ, ಆದರೆ ಹೈ ಇನ್ವೆಸ್ಟ್ಮೆಂಟು, ಹೈ ರಿಸ್ಕು, ಹೈ ಪ್ರಾಫಿಟ್ಟು. ನೀವು ಯಾವ ಥರ ತಲೆ ಕೆಡ್ಸ್ಕೊತಾರೆ ಆ ಥರ ಬಗ್ಗೆ. ಯಾಕಂದ್ರೆ ನೀವು ಏನೇ ನೋಡಿದ್ರಿ ವೀಡಿಯೋದಲ್ಲಿ ಕಲಿಯೋಕ್ಕಾಗಲ್ಲ. ಇವ್ರು ಬರಬೇಕು, ನಿಮಗೇನಾದ್ರು ಮಾಡಬೇಕು ಅಂದರೆ ಏನಿಲ್ಲ ಸರ್. ನಾವು ಸಾಕ್ಬೇಕಾದ್ರೆ 3 ಶೆಡ್ ಮಾಡ್ಬೇಕು ಸರ್. ISRದವ ಅದಕ್ಕೆ 12 ಲಕ್ಷ ಖರ್ಚಾಗುತ್ತೆ ಸರ್. 12 ಲಕ್ಷ ಖರ್ಚಾಗುತ್ತೆ ಸರ್. ಓಪನ್ ಶೆಡ್ ಮಾಡೋಕ್ಕೆ 12 ಲಕ್ಷ ಖರ್ಚಾಗುತ್ತೆ ಸರ್. 3 ಶೆಡ್ಗೆ ಎಷ್ಟಾಯ್ತು ಸರ್? 36 ಲಕ್ಷ ಆಯಿತು. 36 ಲಕ್ಷ ಆಯ್ತು ಸರ್. 36 ಲಕ್ಷದಲ್ಲಿ ಇನ್ನೊಂದು 25 ಲಕ್ಷ ಜಾಸ್ತಿ ಹಾಕಿದ್ರೆ ಇದೇ ಮಾಡ್ಕೋಬಹುದು. ಅದಕ್ಕೆ ರಿಸ್ಕ್ ಇಲ್ಲ. ಅದು ಯಾಕಂದ್ರೆ ಅದು ಏನಾಯ್ತದೆ, ಟಾರ್ಪಲ್ ಇರ್ತಾ ಇರಬೇಕು, ಇಳುಕ್ತಾ ಇರಬೇಕು, ಇವೆಲ್ಲ ಇರ್ತದೆ. AC ಬಸ್ ಕವರ್ ಆದಂಗೆ ಇದು ಮಲ್ಟಿ ಎಕ್ಸೆಲ್ ಬಸ್ ಇದು ಸೇಮ್ ಇದೆ. ಇದಕ್ಕೊಂದು 20 ಓಪನ್ ಫಾರಮ್ ಇಟ್ಕೋ ಸರ್. ಒಂದು ಅದು 1 ಲಕ್ಷಕ್ಕೆ ಅದಲ್ಲ ಅದು ಖರ್ಚಾಯ್ತದೆ ಅಂತ ಅಂದ್ರೆ ಅದರಲ್ಲಿ 1 ಲಕ್ಷ ಅಂದ್ರೆ ಇದ್ರಲ್ಲಿ 1.5 ಲಕ್ಷ ಬಂಡವಾಳ ಹಾಕ್ಬೇಕು. ಒಂದೇ ಸತ ಹಾಕ್ಬಿಡ್ತೀವಲ್ಲ. ಇಲ್ಲಿ ನಮ್ಗೆ ತೀರ್ ಮುರಿದೋಯ್ತು, ಹಂಚು ಹೊಡೆದೋಯ್ತು, ಹಂಚೊಂದು ಇದಾಯ್ತು, ಏನಂದ್ರೆ ಏನೋ ಸಮಸ್ಯೆ ಇರಲ್ಲ. ಸೊ ನಿಮ್ಗೆ ಯಾವುದೇ ಒಂದು ಥರ ಕಲಿಬೇಕು ಈ ಥರ ಫಾರಮಿಗೆ ವಿಸಿಟ್ ಮಾಡಿ ನೀವು ಒಂದು 45 ದಿನ ಕೆಲಸ ಮಾಡಿಬಿಡಿ ಫ್ರೀಯಾಗಿ. ನೀವೇ ಒಂದು ಎಜುಕೇಷನ್ ಆಗ್ಬಿಡ್ತೀರಾ. ಇಲ್ಲಿ ಯಾಕೆ ಮುರುಗಿಗಳೆಲ್ಲ ಕಾಟ ಪಡ್ತಾಯಿದೆ. ಒಂದು ಹಲವಾರು ವಿಚಾರಗಳ ಬಗ್ಗೆ ಮಾತಾಡೋಣ ರಘುನಂದನ್ ಸರ್ ಹತ್ರ ಬನ್ನಿ. ನಾವು